ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಶರು ಅಡುಗೆ ರೆಸಿಪಿ. ನಾನಿವತ್ತು ಉಪ್ಪುಕಡಲೆ ಅಥವಾ ಹುರ್ಗಡಲೆ ಅಂತಲೂ ಕೂಡ ಕರಿಬೋದು ಈ ಸ್ನ್ಯಾಕ್ಸ್ನ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್, ಜಸ್ಟ್ ಒಂದು ಬೌಲಷ್ಟು ಕಡಲೆ, ಹಾಗೆ ಇನ್ನೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಿಮಗೆ ಕಡಲೆಗೆ ಬೇಕಾದಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಅರ್ಧ ಟೀಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಕೋಬೇಕು. ಈಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾನೊಂದು ತವ ತಗೊಂಡಿದ್ದೀನಿ. ಇದು ಉತ್ತರ ಕರ್ನಾಟಕ ಸೈಡ್ ಆದರೆ ರೊಟ್ಟಿ ಅಂಚ ಅಂತ ಅಂತಾರೆ. ಈ ಥರ ಗಟ್ಟಿಯಾಗಿರುವಂಥ ಕಬ್ಬಿಣದ ತವದಲ್ಲಿ ಮಾಡಿದರೆ ಹುರ್ಗಡಲೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಬೇಗ ಕೂಡ ಆಗುತ್ತೆ. ಈ ತವ ಚೆನ್ನಾಗಿ ಕಾದ್ಮೇಲೆ ನಾವು ತಗೊಂಡಿರೋಂಥ ಕಡಲೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಗ್ಯಾಸ್ ಫ್ಲೇಮ ಸ್ವಲ್ಪ ಹೈಯಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಬೇಗ ಕಡಲೆ ಉರಿಯೋದಿಲ್ಲ. ಸೊ ಗ್ಯಾಸ್ನ ಸ್ವಲ್ಪ ಜೋರಾಗಿ ಇಟ್ಕೊಂಡೋದ್ರಿಂದ ಬೇಗ ಕಡಲೆ ಹುರ್ಗಡಲೆ ಆಗಿ ರೆಡಿ ಆಗುತ್ತೆ. ಸೊ ಇದೇ ರೀತಿ ಸ್ವಲ್ಪ ಕಪ್ಪಾಗೋವರೆಗೂ ಫ್ರೈ ಆಗುತ್ತೆ. ಈ ಉಪ್ಪುಕಡಲೆ ಹುರ್ಗಡಲೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಯಾಕೆಂದರೆ ಇದೊಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಇದು ತಿನ್ನೋದಕ್ಕೂ ಒಂಥರ ತಿಂತ ಇನ್ನೂ ತಿನ್ನಬೇಕು ಅನ್ನೋ ಟೇಸ್ಟ್ ಮತ್ತು ಆ ರುಚಿ ಸಿಗುತ್ತೆ ನಿಮಗೆ. ಇದನ್ನು ಈಸಿಯಾಗಿ ನೀವು ಯಾವಾಗಾದ್ರು ಸಡನ್ನಾಗಿ ಸ್ನ್ಯಾಕ್ಸ್ ಏನಾದ್ರು ಬೇಕು ಅನ್ಬೇಕಾದ್ರೆ ಅಥವಾ ಮೂವಿ ನೋಡಬೇಕಾದ್ರೆ, ಕ್ರಿಕೆಟ್ ನೋಡಬೇಕಾದ್ರೆ ಈ ಥರ ಸ್ನ್ಯಾಕ್ಸ್ನ ನೀವು ಕ್ವಿಕ್ಕಾಗಿ ಮಾಡ್ಕೋಬೋದು. ಮತ್ತು ಇದಕ್ಕೆ ಯಾವುದೇ ರೀತಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ಹಾಗಿರೋದ್ರಿಂದ ಆರಾಮಾಗಿ ನೀವು 5-10 ಮಿನಿಟ್ಸಲ್ಲಿ ಈ ಸ್ನ್ಯಾಕ್ಸ್ನ ನೀವು ಮಾಡ್ಕೊಂಬಿಡ್ಬೋದು. ನೋಡಿ, ಈ ಥರ ಕಡಲೆಯೆಲ್ಲ ಕಲರ್ ಚೇಂಜ್ ಆಗಬೇಕು, ಅಂದರೆ ತುಂಬ ಬ್ಲ್ಯಾಕಾಗಿ ಸೀದೋಗಬಾರ್ದು, ಲೈಟಾಗಿ ಕಲರ್ ಚೇಂಜ್ ಆಗಿ ಬ್ರೌನಿಶ್ ಆಗಿ ಆಗಬೇಕು. ಅಲ್ಲಲ್ಲಿ ಕೆಲವೊಂದು ಕಡಲೆ ಕೂಡ ಕಪ್ಪು ಕೂಡ ಆಗುತ್ತೆ. ಈ ಥರ ಇದ್ದಾಗ ನಾನು ತೋರಿಸ್ತಾ ಇದ್ದೀನಲ್ವ, ಇದು ಸಾಂಬಾರ್ ಹುಟ್ಟು. ಉತ್ತರ ಕರ್ನಾಟಕ ಕಡೆ ಇದು ಬೇಳೆ ಹುಟ್ಟು ಅಂತ ಅಂತಾರೆ. ಬ್ಲ್ಯಾಕ್ ಆಗಿರೋ ಕಡಲೆಯೆಲ್ಲ ಸಿಪ್ಪೆ ಓಪನ್ ಆಗಿ ಎರಡೋಳಾಗತ್ತೆ. ನೋಡಿ, ಆ ಥರ ನಾನು ತೋರಿಸ್ತಾ ಇದ್ದೀನಲ್ವಾ. ಈ ರೀತಿ ನೀವು ನಿಧಾನಕ್ಕೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮಾಡ್ಕೋಬೇಕು. ಕಬ್ಬನ್ನ ತುಂಬ ಕಾದಿರುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ. ಕಡಲೆ ಎರಡು ಓಳಾದಮೇಲೆ ನಾವು ಮೊದಲೇ ಸಾಲ್ಟ್ನ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನೀರಲ್ಲಿ ಕಲಸಿಬಿಟ್ಟು, ಆ ಸಾಲ್ಟ್ನ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಥರ ಉಪ್ಪು ನೀರನ್ನ ಕಡಲೆ ಮೇಲೆ ಹಾಕಿದಾಗ ಕಡಲೆ ಸ್ವಲ್ಪ ಮೆತ್ತಗಾಗತ್ತೆ. ಆವಾಗ ನೀವು ತಕ್ಷಣವೇ ಗ್ಯಾಸಿಂದ ಇದನ್ನು ಇಳಿಸ್ಬಾರ್ದು, ಯಾಕಂದರೆ ಆ ಮೆತ್ತಗೆ ಹಾಗೆ ಉಳಿದ್ಬಿಡುತ್ತೆ. ಸೊ ನೀರು ಹಾಕಿದ್ಮೇಲೂ ಕೂಡ ಮಿನಿಮಮ್ ಲೋ ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್ ನೀವು ಅದೇ ತವದ ಮೇಲೆ ಕಡಲೆನ ಬಿಟ್ಬಿಡಬೇಕು. ಆಗಲೇ ಅದು ಅಲ್ಲೇ ಡ್ರೈ ಆಗಿ ಉಪ್ಪು ಕೂಡ ಕಡಲೆಗೆ ಸರಿಯಾಗಿ ಆಗುತ್ತೆ. ಆಗ ತಿನ್ನೋದಕ್ಕೆ ಕ್ರಿಸ್ಪಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ತಕ್ಷಣ ನೀವು ಇಳಿಸ್ಬಿಟ್ರೆ ಕಡಲೆ ಎಲ್ಲ ಮೆತ್ತಗಾಗುತ್ತೆ, ತಿನ್ನೋದಕ್ಕೆ ಟೇಸ್ಟ್ ಇರಲ್ಲ, ಕ್ರಿಸ್ಪಿನೆಸ್ ಇರಲ್ಲ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವೋ, ಆ ಥರನೇ ತಿರುಗಿಸ್ತಾ ಇರಬೇಕು. ನೀರೆಲ್ಲ ಕರಗ್ಬಿಟ್ಟು ಕಡಲೆಗೆ ಉಪ್ಪು ಅಂಟ್ಕೊಳ್ಳುತ್ತೆ. ಸೊ ಇಷ್ಟೇ ಸಿಂಪಲ್ ಫ್ರೆಂಡ್ಸ್. ಈ ರೆಸಿಪಿನ ಒಂದ್ಸಲ ಮನೇಲಿ ಮಾಡಿ ನೋಡಿ, ಹಾಗೆ ನಿಮ್ಮ ಮಕ್ಕಳಿಗೆಲ್ಲ ಇದನ್ನು ಕೊಡಿ. ಇಷ್ಟಪಟ್ಟರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ಇನ್ನೂ ಯಾರ್ಯಾರು ಶರು ಅಡುಗೆ ರೆಸಿಪಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು ಸೋ ಮಚ್.